प्रिय वीक्षकरे लोक डायरीज चैनल गे स्वागत। इवत्तिन वंदु वीडियो दल्ली नेत्राणी द्वीपद बग्गे तिळिदुकोळ्ळोण। ई नेत्राणी द्वीपवु भट्कळ तालूकिन मुरुडेश्वरदल्लिदे। इदु अरब्बी समुद्रदल्लिरुव सुंदरवाद द्वीपवागिदे। इदु मुरुडेश्वरद कडल किनारेयिंद पश्चिमक्के 22 किलोमीटर दूरदल्लिदे। ई द्वीपवन्नु पारिवाळ द्वीपवेंदु करेयुत्तारे। ಈ ದ್ವೀಪವು ಸ್ಕೂಬಾ ಡೈವಿಂಗ್ ನ ತಾಣವಾಗಿ ಜನಪ್ರಿಯತೆಯನ್ನು ಗಳಿಸಿದೆ। ಈ ದ್ವೀಪವನ್ನು ಮೇಲಿನ ಭಾಗದಿಂದ ನೋಡಿದಾಗ ಹೃದಯಾಕಾರವಾಗಿ ಕಾಣುತ್ತದೆ। ಈ ನೇತ್ರಾಣಿ ಗುಡ್ಡದ ಮಧ್ಯಭಾಗದಲ್ಲಿ ಹನುಮಂತನ ದೇವಾಲಯವಿದೆ। ಈ ದ್ವೀಪವನ್ನು ಬಜರಂಗಿ ದ್ವೀಪವೆಂದು ಕರೆಯುತ್ತಾರೆ। ಪುರಾತನವಾದ ಹನುಮಂತನ ದೇವಾಲಯಕ್ಕೆ ಪ್ರತಿವರ್ಷ ಸಾವಿರಾರು ಜನರು ಭೇಟಿ ನೀಡುತ್ತಾರೆ। ಹನುಮಂತ ದೇವರು ಇಲ್ಲಿಗೆ ಬಂದು ನೆಲೆಸಿ ರಾಮನ ಪ್ರತಿಮೆಯನ್ನು ಜೇಡಿ ಮಣ್ಣಿನಿಂದ ರಚಿಸಿ ಪೂಜೆ ಮಾಡುತ್ತಿದ್ದನು ಎಂದು ಪುರಾಣದಲ್ಲಿ ಉಲ್ಲೇಖಿತವಾಗಿದೆ। ಈ ದ್ವೀಪವು ಹೃದಯಾಕೃತಿಯಲ್ಲಿ ಕಾಣುತ್ತಿರುವುದರಿಂದ ಹನುಮಂತನ ಹೃದಯ ಎಂದು ಜನರು ಕರೆಯುತ್ತಿರುವುದು ಈ ಕಾರಣಕ್ಕೆ ಇರಬಹುದು। ಈ ದ್ವೀಪವು ಅನೇಕ ಜೀವ ವೈವಿಧ್ಯದ ನೆಲೆಯಾಗಿದೆ। ಅಷ್ಟೇ ಅಲ್ಲದೆ ಹವಳ ಬಂಡೆಯನ್ನು ಈ ಸಮುದ್ರ ಆಳದಲ್ಲಿ ಕಾಣಬಹುದಾಗಿದೆ। ಕಡಿದಾದ ಬಂಡೆಗಳು ಮತ್ತು ಚೂಪಾದ ಬಂಡೆಗಳ ಸಹಾಯದಿಂದ ಜಾಗರೂಕವಾಗಿ ಏರಬಹುದಾಗಿದೆ। ನೇತ್ರಾಣಿ ಹವಳದ ದ್ವೀಪವಾಗಿದ್ದು ಅನೇಕ ಜಾತಿಯ ಮೀನುಗಳು, ತಿಮಿಂಗಲ ಶಾರ್ಕ್ ಗಳಿವೆ, ಹದ್ದುಗಳು, ಪಾವಲಿ, ಮುಂಗುಸಿ ಈ ಪ್ರದೇಶದಲ್ಲಿ ಕಾಣಬಹುದಾಗಿದೆ। ಸುತ್ತಲೂ ಉಪ್ಪು ನೀರಿದ್ದರೂ ಈ ದ್ವೀಪದಲ್ಲಿ ಮಾತ್ರ ಸಿಹಿ ನೀರಿನ ಬುಗ್ಗೆಗಳನ್ನು ಕಾಣಬಹುದು। ಲಕ್ಷಾಂತರ ಸಂಖ್ಯೆಯ ಪಾರಿವಾಳಗಳು, ಗುಹೆಯ ಎರಡು ಬದಿಯಲ್ಲಿರುವ ಭೀಮನ ಕಿಂಡಿಗಳು ಇಲ್ಲಿನ ವಿಶೇಷತೆಯಾಗಿದೆ। ಅರಣ್ಯ ಪ್ರದೇಶದಿಂದ ಆವೃತವಾದ ಈ ದ್ವೀಪದ ವಿಸ್ತೀರ್ಣವು ಸುಮಾರು 30 ಎಕರೆಗಳಷ್ಟಿದೆ। ಭಟ್ಕಳ ಬಂದರಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ಈ ದ್ವೀಪವನ್ನು ತಲುಪಲು ಮೋಟಾರ್ ಬೋಟ್ಗಳು ಪ್ರತಿನಿತ್ಯ ಹಲವಾರು ಸಂಖ್ಯೆಯಲ್ಲಿ ತೆರಳುತ್ತವೆ। 70 ರಿಂದ 90 ನಿಮಿಷದ ರೋಮಾಂಚಕಭರಿತ ದೋಣಿ ವಿಹಾರವು ನಿಮ್ಮನ್ನು ಮಂತ್ರಮುಗ್ಧಗೊಳಿಸುತ್ತದೆ। ನೇತ್ರಾಣಿಯು ಜನವಸತಿ ಇಲ್ಲದ ದ್ವೀಪವಾಗಿದ್ದು ಈ ದ್ವೀಪವನ್ನು ಸ್ಥಳೀಯವಾಗಿ ನೇತ್ರಗುಡು ಎಂದು ಕರೆಯುತ್ತಾರೆ। ಸ್ಥಳೀಯ ಮೀನುಗಾರರು ತಮ್ಮ ದೇವರ ಸ್ಥಳಗಳಿಗೆ ಪ್ರಾರ್ಥನೆ ಸಲ್ಲಿಸಲು ಆಗಾಗ್ಗೆ ದ್ವೀಪಕ್ಕೆ ಹೋಗುತ್ತಾರೆ। ಇಲ್ಲಿ ಸ್ಥಾಪಿಸಲಾದ ಜಟಕೇಶ್ವರ ದೇವರನ್ನು ಪೂಜಿಸುತ್ತಾರೆ। ನೇತ್ರಾಣಿ ಗುಡ್ಡವು ಸಾಹಸಿ ಪ್ರಿಯರಿಗಷ್ಟೇ ಅಲ್ಲದೆ ಧಾರ್ಮಿಕ ಸ್ಥಳಗಳನ್ನು ನೋಡ ಬಯಸುವವರಿಗೆ, ಪ್ರಕೃತಿ ಪ್ರೇಮಿಗಳಿಗೆ ಮತ್ತು ವಿಜ್ಞಾನಿಗಳಿಗೆ ಹೇಳಿ ಮಾಡಿಸಿದ ತಾಣವಾಗಿದೆ। ಕರ್ನಾಟಕದ ಕರಾವಳಿಯಲ್ಲಿರುವ ಈ ಪ್ರದೇಶ ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ। ಈ ಹಿಂದೆ ಈ ಪ್ರದೇಶವನ್ನು ಕಾಳುಮೆಣಸಿನ ರಾಣಿ ಎಂದೇ ಕರೆಯಲ್ಪಡುವ ಚನ್ನಭೈರಾದೇವಿಯ ಆಳ್ವಿಕೆಯಲ್ಲಿತ್ತು। ನೇತ್ರಾಣಿ ಗುಡ್ಡವು ಮರಗಳಿಂದ ಕಾಡುಗಳಿಂದ ಆವೃತವಾದ ಗುಡ್ಡವಾಗಿದೆ। ಇಲ್ಲಿ ರೋಮನ್ ಕ್ಯಾಥೋಲಿಕ್ ಚರ್ಚ್ ಹಾಗೂ ಮಸೀದಿಗಳು ಕೂಡ ಇವೆ। ದೇಶದ ಸಂಸ್ಕೃತಿಯನ್ನು ಸಾರುವ 5000 ವರ್ಷಗಳಷ್ಟು ಹಳೆಯದಾದ ಶಿವನ ಸ್ಮಾರಕವಿದೆ। ದೇವಾಲಯದ ಗೋಡೆಯ ಮೇಲೆ ಚಿತ್ರಿಸಲಾದ ಕಲೆಯು ಪುರಾಣದ ವರ್ಣರಂಜಿತ ಕಥೆಗಳನ್ನು ಸಾರುತ್ತದೆ। ಈ ದ್ವೀಪವು ಮರಳಿನಿಂದ ಆವೃತವಾದ ದ್ವೀಪಗಳಿಗಿಂತ ಭಿನ್ನವಾಗಿದೆ। ಭಾರತೀಯ ನೌಕಾಪಡೆಯು ತಮ್ಮ ಬಾಂಬ್ ದಾಳಿ ಕೌಶಲ್ಯವನ್ನು ಪರೀಕ್ಷಿಸಲು ಈ ಗುಡ್ಡವನ್ನು ಬಳಸಲಾಗುತ್ತದೆ। ಮೀನುಗಾರರು ವಿಶೇಷ ಸಂದರ್ಭಗಳಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ। ಹೊಸ ದೋಣಿಗಳನ್ನು ಖರೀದಿಸುವಾಗ ಅವರ ಆರಾಧ್ಯ ದೇವರಾಗಿರುವ ಜಟಕೇಶ್ವರನ ಆಶೀರ್ವಾದವನ್ನು ಪಡೆಯುತ್ತಾರೆ। ತಮ್ಮ ಮೀನುಗಾರಿಕೆ ವ್ಯವಹಾರವು ಹೆಚ್ಚು ಲಾಭದಾಯಕವಾಗಲು ಹರಕೆಯಾಗಿ ದೇವರಿಗೆ ಕೋಳಿ ಮತ್ತು ಮೇಕೆಯನ್ನು ದ್ವೀಪದಲ್ಲಿ ಮುಕ್ತವಾಗಿ ವಾಸಿಸಲು ಬಿಡುತ್ತಾರೆ। ನೌಕಾಪಡೆಯವರು ಇಲ್ಲಿ ಅಭ್ಯಾಸ ಮಾಡುವುದರಿಂದಾಗಿ ಏಪ್ರಿಲ್ನಲ್ಲಿ ಈ ದ್ವೀಪವನ್ನು ಸಾರ್ವಜನಿಕರಿಗೆ ಮುಚ್ಚಲಾಗುತ್ತದೆ। ಈ ದ್ವೀಪಕ್ಕೆ ಭೇಟಿ ನೀಡಲು ಫೆಬ್ರವರಿ ಸರಿಯಾದ ಸಮಯವೆಂದು ಅಲ್ಲಿನ ಮೀನುಗಾರರಿಂದ ತಿಳಿದು ಬಂದಿರುವ ವಿಷಯವಾಗಿದೆ। ಕರ್ನಾಟಕದ ಏಕೈಕ ಸ್ಕೂಬಾ ಡೈವಿಂಗ್ ನಡೆಯುವ ಸ್ಥಳ ಇದಾಗಿದ್ದು ಭಾರತದ ಪ್ರಮುಖ ಸ್ಕೂಬಾ ಡೈವಿಂಗ್ಗಳಲ್ಲಿ ಒಂದಾಗಿದೆ। ಸಮುದ್ರ ಆಳದಲ್ಲಿ ಸ್ಕೂಬಾ ಡೈವಿಂಗ್ನ ಮುಖಾಂತರವಾಗಿ ವಿವಿಧ ಮೀನುಗಳ ಜೊತೆಗೆ ಸ್ಟೋನ್ ಫಿಶ್, ವಾಸೆ, ಕೋಬಿಯಾ, ಬ್ಲ್ಯಾಕ್ ಟ್ರಿಪ್ ಶಾರ್ಕ್, ಗ್ರೇಟ್ ಬರಾಕುಡಾದಂತಹ ವೈವಿಧ್ಯಮಯವಾದ ಮೀನುಗಳನ್ನು ಈ ಸ್ಥಳದಲ್ಲಿ ಕಾಣಬಹುದಾಗಿದೆ। ಸ್ಕೂಬಾ ಡೈವಿಂಗ್ ಅನ್ನು ಕೈಗೊಳ್ಳಲು ಹೆಲ್ತ್, ಫಿಟ್ನೆಸ್ ಹಾಗೂ ಉತ್ಸಾಹ ಹೊಂದಿರುವವರು ಈ ಸ್ಕೂಬಾ ಡೈವಿಂಗ್ ಅನ್ನು ಪ್ರಯತ್ನಿಸಬಹುದಾಗಿದೆ। ತರಬೇತುದಾರರು ಸ್ಕೂಬಾ ಡೈವಿಂಗ್ನ ಕೋರ್ಸ್ನ ವಿಧವನ್ನು ಹಾಗೂ ನೀರಿನ ಒಳಗಡೆ ಇದ್ದಾಗ ಹೇಗೆ ಕೈಸನ್ನೆಯ ಮೂಲಕ ಸಂವಹನವನ್ನು ನಡೆಸುವುದನ್ನು ಟ್ರೈನಿಂಗ್ ಮೂಲಕ ಹೇಳಿಕೊಡಲಾಗುತ್ತದೆ। ಪ್ರಿಯ ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು। ಇದೇ ರೀತಿಯ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ। ಧನ್ಯವಾದಗಳು।